ಸಂಡೂರಿನ ಒಡ್ಡು ಗ್ರಾಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು KHPT ಸಂಸ್ಥೆಯ ಸಹಯೋಗದಲ್ಲಿ ವಿಶ್ವ ನ್ಯೂಮೋನಿಯಾ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಶಿವಪ್ಪ ಮಾತನಾಡಿ, 5 ವರ್ಷದೊಳಗಿನ ಮಕ್ಕಳಲ್ಲಿ ಸಹಜವಾಗಿ ಕಾಡುವ 2 ಕಾಯಿಲೆಗಳಲ್ಲಿ ನ್ಯೂಮೋನಿಯಾ ಒಂದಾಗಿದ್ದು, ನ್ಯೂಮೋನಿಯಾ ಕಾಯಿಲೆ ಬ್ಯಾಕ್ಟೀರಿಯಾ, ವೈರಸ್ ಮತ್ತು ಫಂಗಸ್ಗಳ ಮೂಲಕ ಉಂಟಾಗುತ್ತದೆ. ಸೂಕ್ತ ಆರೈಕೆ ಮತ್ತು ಸೂಕ್ತ ಚಿಕಿತ್ಸೆಯಿಂದ ನ್ಯೂಮೋನಿಯಾವನ್ನು ತಡೆಗಟ್ಟಬಹುದು ಎಂದರು. ಅಲ್ಲದೆ ವಯಸ್ಕರಿಗೆ ನ್ಯೂಮೋನಿಯಾ ಇದ್ದಲ್ಲಿ ಕ್ಷಯರೋಗ ಇರಬಹುದು, ತಪಾಸಣೆ ಮಾಡಿಸಿಕೊಳ್ಳುವಂತೆ ಸೂಚಿಸಿ 2025ಕ್ಕೆ ಕ್ಷಯರೋಗ ಮುಕ್ತ ಭಾರತ ಮಾಡುವ ಕುರಿತು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಶಿವಪ್ಪ, ಆರೋಗ್ಯ ನಿರೀಕ್ಷಣಾಧಿಕಾರಿ ಬಸವರಾಜ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಅದರೊಳಗೆ ಏನಾಗ್ಬೋದು ಅಂತಂದ್ರೆ, 8 ಮಕ್ಕಳು ಬರೀ ಉಸಿರಾಟಕ್ಕೆ ಸುತ್ತ ಹೋಗ್ತೀವಿ. ಅದನ್ನು ತಪ್ಪಿಸೋಕ್ಕೋಸ್ಕರ ನಾವು ಏನ್ ಮಾಡ್ಬೇಕಂದ್ರೆ, ಈ ಮನೆಯಲ್ಲೇ ಇರ್ತಕ್ಕಂಥ ವ್ಯವಸ್ಥಿತವಾಗಿ ಜ್ವರ ಬಂದ ತಕ್ಷಣ ಜ್ವರ ಟ್ರೀಟ್ಮೆಂಟ್ ಕೊಡ್ಬೇಕಂತ ಇವ್ರು ಹೇಳ್ತಾರೆ. ನಿಮಗೆ ಸೂಜಿ ಹಾಕ್ಬೇಕಾದ್ರೆ ನಿಮ್ ಸಿರಪ್ ಕೊಟ್ಟಿರ್ತಾರೆ, ಡ್ರಾಪ್ಸ್ ಕೊಡ್ತಾರ, ಆ ಡ್ರಾಪ್ಸ್ ಹಾಕ್ಬಿಟ್ಟು ಸ್ವಲ್ಪ ಜ್ವರ ಕಡಿಮೆ ಮಾಡಿದ್ರೆ ನಗದಿನೂ ಬರಲ್ಲ. ಈ ರೀತಿ ಕಡಿಮೆ ಮಾಡ್ತಕ್ಕಂಥದ್ದು, ತಾಮ್ರಕ್ಕೆಲ್ಲಿಂದ ರಕ್ಷಣೆ ಮಾಡ್ತಕ್ಕಂಥದ್ದು, ತಾಯಿ ಎದೆ ಹತ್ರ ಇಟ್ಕೊಳ್ತಕ್ಕಂಥದ್ದು, ಮತ್ತು ಕೂರಿಸಿ ಮಕ್ಕಳಿಗೆ ಹಾಲು ಕೊಡ್ತಕ್ಕಂಥದ್ದು ವ್ಯವಸ್ಥೆ ಮಾಡಿದರೆ ನ್ಯೂಮೋನಿಯಾ ಬರಲ್ಲ. ಆಮೇಲೆ ಸ್ವಚ್ಛವಾಗಿ ಮೂಗನ್ನೆಲ್ಲ ಕ್ಲೀನ್ ಮಾಡ್ತಕ್ಕಂಥದ್ದು, ಶುದ್ಧವಾದ ಬಟ್ಟೆ ಹಾಕ್ಕೊಳ್ತಕ್ಕಂಥದ್ದು. ಮತ್ತು ಇನ್ನೊಂದು ಏನು ಮಾಡ್ತಾರೆ ಅಂತಂದರೆ, ಮನೆ ಒಳಗಡೆ ಅಡುಗೆ ಮಾಡಬೇಕಾದ್ರೆ, ಅಡುಗೆಗಿಂತ ಮುಂಚೆ ಇನ್ನೊಂದು ಹೇಳ್ಬಿಡ್ತೀನಿ, ಇಲ್ಲ ಅಡುಗೆದೇ ಫಸ್ಟ್ ಮಾತಾಡಿಬಿಡೋಣ. ಅಡುಗೆ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ ಹೇಳಿದ್ರೆ, ಮನೆಗೆ ಹೊಗೆ ಸಾಮಾನ್ಯ ಈಗೆಲ್ಲ ಗ್ಯಾಸ್ ಬಂದ್ಬಿಟ್ಟಿದೆಯಲ್ಲ, ಹೊಗೆ ಅಂತಕ್ಕಂಥದ್ದು ಇಲ್ಲ ಅನ್ಸುತ್ತೆ. ಹೌದಾ, ಅದೊಂದು ಒಳ್ಳೆಯದೇ ಕೆಲಸ ಆಯಿತು. ಆದರೂ ಕೂಡ ಇನ್ನು ನಮ್ಮ ಹಳ್ಳಿಗಳಲ್ಲಿ ಏನು ಮಾಡ್ತಾರೆ ಅಂದರೆ, ತಾಯಂದಿರು ಎಣ್ಣೆ ಹಚ್ಚಿಬಿಟ್ಟು ಮಕ್ಕಳಿಗೆಲ್ಲ ನೀವದ ನೀವು ಬಿಟ್ಟು ಚೆನ್ನಾಗಿ ಬಿಸಿ ಬಿಸಿ ನೀರು ಕಾಯಿಸಿಬಿಟ್ಟು, ಹಾಂ ಹೊಗೆ ಬರ್ತಾ ಇರ್ಬೇಕು ನೀರು, ಅಷ್ಟು ಬಿಸಿ ನೀರು ಕಾಯಿಸ್ಬಿಟ್ಟು ತಿಕ್ಕಿ ತಿಕ್ಕಿ ಉಜ್ಜಿ, ಇನ್ನು ಕೆಲವು ಅಜ್ಜಿ ಅಂದ್ರೆಲ್ಲ ಉಗ್ಳು ಹಾಕಿ ಕಣ್ಣು ಉಬ್ಬು ಈ ಕಡೆ ಉಬ್ಬೆಲ್ಲ ತಿಕ್ಕೋದು, ಹಾಂ ಏನೇನೋ ಮಾಡೋದು, ಎಣ್ಣೆ ಒಳಗೆ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಎಣ್ಣೆ ಕಾಯಿಸಿ ಕಿವಿಗೆ ಹಾಕಿ ಗಚ್ಚ ಗಚ್ಚ ತಿಕ್ಕೋದು. ಸರ್ ದೇವರನ್ನ ಹೇಳ್ತೀನಿ, ಏನು ಮಾಡಬಾರ್ದು, ಅವೆಲ್ಲ ಏನೇನು ಮಾಡೋ ಅವಶ್ಯಕತೆ ಇಲ್ಲ. ಭಗವಂತ ನಮ್ಮನ್ನು ಕಾಪಾಡಲಿಕ್ಕೆ ಬೇಕಾದಷ್ಟು ರಕ್ಷಣೆ